ರಚನೆಯ ಕೇಳಿದೆಯ ವ್ಯೂಹದ ರಚನೆಯ ಕೇಳಿದೆಯ ವ್ಯೂಹದ ರಚನೆಯ ಕೃಷ್ಣಾರ್ಜುನರು ಇಲ್ಲದ ಸಮಯದಲ್ಲಿ ಕೃಷ್ಣಾರ್ಜುನರು ಇಲ್ಲದ ಸಮಯದೇ ಗುರುಗುಣ ರಚಿಸಿದ ವ್ಯೂಹದ ರಚನೆಯ ಗುರುಗುಣ ರಚಿಸಿದ ವ್ಯೂಹದ ರಚನೆಯ ಹೇಳಿದೆಯ ವ್ಯೂಹದ ರಚನೆಯ ಹೇಳಿದೆಯ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನ ನಮ್ಮ ವಿಜಯವು ಸೂರ್ಯನು ಉದಯಿಸಿದ್ದಂತೆ ಎಂದು ಭಾವಿಸಿದ್ದೆ. ಆದರೆ ದ್ರೋಣನ ಚಕ್ರವ್ಯೂಹನು ನೋಡಿ ನನ್ನ ಆಸೆಯೂ ಭಂಗವಾಯಿತು. ದ್ರೋಣ ದುರ್ದಾಗಿ ನಿಂತಿರುವನು. ವ್ಯೂಹನು ಬೇಯಿಸುವುದು ಯಾರೂ ಸಾಧ್ಯವಿಲ್ಲ. ನಾವು ನನ್ನಿಂದ ಒಂದಿನ ಪ್ರೇರಿಸಿ ನಿರಾಸಾಗಿ ನಿಂತಿರುವೆನು. ವ್ಯೂಹವನ್ನು ಬೇಯಿಸುವುದು ಯಾರಿಗೂ ಸಾಧ್ಯವಿಲ್ಲ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯಲ್ಲಿ ಮತ್ತೊಂದು ಸ್ಥಾಪದಲ್ಲಿ ಕಾದಾಡ್ತಿರುವರು. ಅವರು ಬೇಗ ಹಿಂದಿರುವ ಸಂಭವವಿಲ್ಲ. ನಾವು ಜಾಗೃತಿಗಳನ್ನು ಉಪಯೋಗಿಸಲೇಬೇಕು. ಇಲ್ಲವಾಗಿದ್ದರೆ ಪ್ರಯೋಜನ ಖಂಡಿತ. ಈಗಿದರ ಉಪಾಯವೇನು? ಜಾಗೃತಿ ಒಂದು ಉಪಯೋಗಿಸಲೇಬೇಕು. ಇಲ್ಲವಾಗಿದ್ದರೆ ಪ್ರಯೋಜನ ಖಂಡಿತ. ದೊಡ್ಡಪ್ಪ ನಮಸ್ಕರಿಸುವೆನು. ಬಾಪವೇನು ಬಾಪ. ಚಿಂತೆಯನ್ನು ತರವ ಮಾಡದು ಎನಗೆ ಕೊಡುಗೆ ಅಭಯ. ಚಿಂತೆಯನ್ನು ತರವ ಮಾಡದು ಎನಗೆ ಕೊಡುಗೆ ಅಭಯ. ಹಿಡಿದು ದ್ರೋಣನ ಚಕ್ರವ್ಯೂಹದ ಕಡಿದು ವೈರಿಯ ತಲೆಗಳನ್ನೆಲ್ಲ ಹಿಡಿದು ದ್ರೋಣನ ಚಕ್ರವ್ಯೂಹದ ಕಡಿದು ವೈರಿಯ ತಲೆಗಳನ್ನೆಲ್ಲ ಕಣದೊಳಗೆ ಕೆಣಕಿದರೆ ಕಾಳುಗಳನ್ನು ಪಗದಿಡಿಯುವೆನು. ಕಣದೊಳಗೆ ಕೆಣಕಿದರೆ ಕಾಳುಗಳನ್ನು ಪಗದಿಡಿಯುವೆನು. ಬಿಡಕ್ಕಿಂತೇನು ತರವ ಮಾಡಲು ಎನಗೆ ಕೊಡು ನೀ ಅಭಯ. ದೊಡ್ಡಪ್ಪ ತಂದೆ ಪಾರ್ಥನ ದಯವೊಂದಿರಲಿ ಇಂದು ರೇಸನೆ ಎದರಿಗೆ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ ಇಂದು ರೇಸನೆ ಎದರಿಗೆ ಬರಲಿ. ಚಂದದಿ ಗುರುಕುಲ ಖಂಡಿಸಿ ಬರುವೆ. ಚಂದದಿ ಗುರುಕುಲ ಖಂಡಿಸಿ ಬರುವೆ. ಚಿಂತೆಯನ್ನು ತಡವ ಮಾಡುವುದು ಎನಗೆ ಕೊಡು ನೀ ಅಭಯ. ದೊಡ್ಡಪ್ಪ ಎಂತ ಮಾತನ್ನು ಹೇಳಿದೆ? ನಿಮ್ಮ ಕೈಯಲ್ಲಿ ಹೀಗದೇ ಇರುವಾಗ ನನ್ನ ಪೂಜ್ಯ ತಂದೆಯು ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ನಮಗೆ ಒದಗಿರುವ ಅಂತ ಆಪತ್ತಾದರೂ ಏನು ಹೇಳು ದೊಡ್ಡಪ್ಪ. ಕುಮಾರ ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ. ನಾನು ಆ ಚಕ್ರವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿರುವುದು ದೊಡ್ಡಪ್ಪ. ನಿನ್ನ ಈ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕೆಲಸ ನಿನ್ನಿಂದಾಗತಕ್ಕದ್ದಲ್ಲ ಮಗು. ನಮ್ಮ ವಂಶದ ಗೌರವದ ಸ್ವರೂಪವನ್ನು ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣ ಮುಂದೆ ಇರುವ ಈ ಪಾರ್ಥಿವ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರ ಒಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಅದು ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಜಾಜುಲ್ಯಮಾನವಾಗಿ ಬೆಳಗುತ್ತದೆ. ತನ್ನ ಸಹಸ ಪ್ರಭಾ ಪಲ್ಲಕದಿಂದ ವಿಜೃಂಭಿಸುತ್ತದೆ. ಅದರ ಮಹತ್ ಸಾಹಸದಿಂದ ಈ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡಿ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪಶುವಾದ ಸುಭದ್ರಾ ದೇವಿಯು ಆನಂದ ಭಾಷೆಗಳನ್ನು ಸುರಿಸಲಿ. ಯೋಗ್ಯ ವರ್ಷದಲ್ಲಿ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷತ್ರಿಯರ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡುಗೆ ಮನೆಯಲ್ಲಿ
ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆನು. ಅದರ ಉಪಯೋಗಕ್ಕೆ ಈಗ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡಿ ತಂದೆಯೇ. ನನಗೆ ಅನುಮತಿಯನ್ನು ಕೊಡಿ, ಆಗ ತಿಳಿವಿರ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಪಾಪವನ್ನು ಅಗ್ನಿಯ ಅಭಿಮನ ಪ್ರಾರ್ಥನೆ ನಿರಾಕರಿಸಬೇಡ. ಕೇಸರಿ ಕುಲ ಪಾಂಡ ಜನಕನಾನೆ ವಂದಿಸಬೇಡಿ ನಿನಗೆ. ಕೇಸರಿ ಕುಲ ಬಿಡಿ ಬಿಡು ಚಿಂತೆ ಹೇಗೆ ನಿನಗೆ, ಕೊಡು ನೀನು ಅಪ್ಪನೆಯ ಸಮರಿ ಕುಲ ಭೇದಿಸಿ ಬೆಳೆಯುವೆ. ಸಮರಿ ಕೇಸರಿ ಕುಲ ಜಗತ್ತಿಗೆ ಬಿಡುವೆನು. ಅಗ್ರಜ, ಅಭಿಮನ್ಯನ ಪ್ರಾರ್ಥನೆ ನಿರಾಕರಿಸಬೇಡ. ಅಭಿಮನ್ಯನಿಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯುವನ್ನು ಬೆಳೆಸಲು ಯಾರು ಸಾಧ್ಯವಿಲ್ಲ. ಅಭಿಮನ್ಯುವನ್ನು ನಾವೆಲ್ಲರೂ ಸಹಾಯಕ್ಕೆ ನಿಲ್ಲುವೆನು. ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧ ರಂಗದಲ್ಲಿ ಈತನನ್ನು ಒಂದು ಕ್ಷಣವೂ ನೀನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಪುನಃ ಅಚ್ಚಳಿಯದೆ ಅವನನ್ನು ಸೇರುವಂತಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನ ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ನನಗೆ ಬಯಲಿರುವುದು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಜಯಶೀಲನಾಗಿ ಹೋಗಿ ಬರುವೆನು. ಕುಮಾರ ಅಭಿಮನ್ಯು, ನೀವು ಜಯಶೀಲನಾಗಿ ಹಿಂದಿರುಗು. ವೈರಿಗಳ ಪರಿಪರಿಯಿಂದಲೇ ಮತಾಂಧ ಕಳ್ಳರ ವೈರಿಗಳ ಇದೋ ಬಿಡಿದೆ ಗದಾ ಖಡ್ಗದಿ, ಮತಾಂಧ ಗುರುಕುಲ ಸವರುವೆನ್ನ. ದುರದೋರ್ ಜಯಿಸುವ ವೈರಿಗಳ, ದುರದೋರ್ ಜಯಿಸುವ ವೈರಿಗಳ. ಶೃಂಗಾರವನದಲ್ಲಿ ಸಲ್ಲಾಪದಿನವೆಯುತ ಚಲುವಿನ ಲತೆಯಂತೆ ಕಾದಿದೆ ಬಾ ಮಧುವಾಯಿ
ಭ್ರಮರ ಪರಾಗದ ಮಧುರಿ ಮಾತರುವೆ ಪರಾಗದ ಮಧುರಿ ಪ್ರೇಮದ ಜ್ಯೋತಿಗೆ ಬೆಳಕನ್ನು ತರುವ ಪ್ರೇಮದ ಜ್ಯೋತಿಗೆ ಬೆಳಕನ್ನು ತರುವ ಚಲುವೆ ಪರಾಗದ ಮಧುರಿ ನಲ್ಲನ ಮನ ಸೆಳೆದೆ ಕುಡಿ ನೋಟದಲ್ಲಿ ನಲ್ಲನ ಮನ ಸೆಳೆದೆ ಕಣ್ಣೋಟಗೆ ನೀ ಮನ ಗೋದಿಹನೆ ವಿರಹದ ತಾಪವ ಹಿಗಿಸುವ ಲಲನೆ ವಿರಹದ ತಾಪವ ಹಿಗಿಸುವ ಲಲನೆ ಇನಿಯನ ಮನದಲ್ಲಿ ಅನುದಿನ ಬೆಳಗುವ ಇನಿಯನ ಮನದಲ್ಲಿ ಅನುದಿನ ಬೆಳಗುವ ಬಾಚಲುವೆ ಪರಾಗದ ಮಧುರಿ ಹೇಮದ ಜ್ಯೋತಿಗೆ ಬೆಳಕನ್ನು ಚಲ್ವ ಬಾಚಲುವೆ ಪರಾಗದ ಮಧುರಿ ನಾನು ಅರ್ಧಾದಿ ದಿನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಅದು ಈ ದಿನ ಲಭಿಸಿತು ದೇವ. ಸುಂದರಿ, ನಿನ್ನ ದೇವರ ದರ್ಶನವೇನೋ ಮಾಡಿ ಅವರ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿವೆ ಅದನ್ನು ತಿಳಿಸು.
ನಮ್ಮ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನಮ್ಮದಾಗಿ ಏನುಳಿದೆ ಪ್ರಿಯ? ನಿನ್ನ ಹೃದಯದ ಪ್ರೇಮ. ಅಬ್ಬಬ್ಬಬ್ಬ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವುದು, ಪುನಃ ಕೊಡುವ ಅಗತ್ಯವಿಲ್ಲ ಪ್ರಿಯ. ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಅಲ್ಲಿ ನೋಡು, ಆ ವಸಂತದ ಬಳ್ಳಿಗಳು ದಿನ ದಿನವ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವು. ಇಲ್ಲಿ ನೋಡು, ಈ ಪಕ್ಷಿಗಳು ದಿನ ದಿನವೂ ಹೊಸ ಹೊಸದಾದ ಗಾನದಿಂದ ಈ ಪ್ರಕೃತಿಯನ್ನು ನಲಿಸುವವು. ಸರ್ವಸಾಕ್ಷಿಯಾದ ಸೂರ್ಯದೇವನು ಪ್ರತಿದಿನವೂ ಹೊಸ ಹೊಸದಾದ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗಿಸುವನು. ಈ ದಿನ ಆನಂದವೇ ನಾಳಿನ ದುಃಖದ ಮೂಲ, ನಾಳಿನ ದುಃಖವೇ ಮುಂದಿನ ಆನಂದದ ಬೀಜ. ಉತ್ತರ ಪ್ರೇಮದ ವಿಚಾರವೂ ಹಾಗೆ. ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ. ಈ ಉಭಯ ಭಾವಗಳಿಗೆ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆಯ ದಿವಸ ನಾವು ಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೇವೆ. ಈ ದಿನ ಪುನಃ ಸಮ್ಮಿಳಿತರಾಗಿವೆವು. ಈ ಆನಂದದ ಸುಪ್ರಭಾತದಲ್ಲಿ ನೀನು ಪುನಃ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆಯ ಉತ್ತರ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾವು ನಿರಾಕರಿಸುವರೆ? ಎಷ್ಟೇ ಆಗಲಿ ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ವೇ ಪ್ರಿಯ? ನಿಮ್ಮ ಇಚ್ಛೆಯಂತೆಯೇ ನಾವು ನಡೆದುಕೊಳ್ಳುವೆ. ಬನ್ನಿ ಸ್ವಾಮಿ, ಈ ಪೀಠವನ್ನು ಅಲಂಕರಿಸಿರಿ. ಪ್ರಾಣೇಶ್ವರ, ನಾವೇ ಕಟ್ಟಿದ ಈ ಪುಷ್ಪದ ಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನನಾಗುದೇ. ಸ್ವಾಮಿ, ಉತ್ತರ ಪ್ರಾಣೇಶ್ವರಿ, ಪ್ರಾಣವಲ್ಲಭ, ಬಾಣವಲ್ಲಭೆ, ಏಕೆ ನನ್ನಲ್ಲಿ ಬೇಸರವೇ? ಬೇಸರ ಇಲ್ಲ. ಏಕೆ ಸ್ವಾಮಿ ಮೌನವಾಗಿರಲಿ? ಮೌನ ಇಲ್ಲ, ನಗಬಾರದೆ? ನಗ್ತಾ ಇದ್ದೀನಲ್ಲ. ಅಬ್ಬಬ್ಬಬ್ಬ, ಬಾ ಬಳಿಗೆ ಮನಸೋತೆನೋ ನಿನಗೆ ರಮಣಿ ಬಾ
ಚೆಲುವಿನ ಮೆರೆದಿದೆ ಪ್ರೀತಿಯ ಮಾರನ ಕರೆಯೋಲೆ ಪ್ರೀತಿಯ ಚೆಲುವೆಯ ಮುಕ್ಕುವ ಮೇಲೆ ಒಲವೇ ಚೆಲುವಿನ ಉಯ್ಯಾಲೆ ಒಲವೇ ಚೆಲುವಿನ ಉಯ್ಯಾಲೆ ಪ್ರಿಯ ರಮಣಿ ಬಾವಾರೆ ಪ್ರಿಯ ರಮಣಿ ಬಾವಾರೆ ಹರುಷದಿ ನಲಿಯುವ ಬಾವಾರೆ ಸುಂದರಿ ನಿನ್ನಳು ನಾ ಪ್ರೇಮವನು ನಾವೊಂದುವೆನು ಸುರ ಸುರ ಸುಂದರಿ ನಿನ್ನಳು ನಾ ಪ್ರೇಮವನು ನಾವೊಂದುವೆನು ಪ್ರೀತಿಯ ಚೆಲುವೆಯ ಉಕ್ಕುವ ವೇಳೆ ಪ್ರೀತಿಯ ಚೆಲುವೆಯ ಉಕ್ಕುವ ವೇಳೆ ಒಲವೇ ಚೆಲುವಿನ ಉಯ್ಯಾಲೆ ಪ್ರಿಯ ರಮಣಿ ಬಾಬಾರೆ ಪ್ರಿಯ ರಮಣಿ ಬಾಬಾರೆ ಹರುಷದಿ ನಲಿಯುವ ಬಾಬಾರೆ ಸುಂದರಿ ದೇವನು ಪ್ರಸನ್ನನಾಗಿ ನಿಮಗೆ ನನ್ನ ಸ್ಥಾನದಲ್ಲಿ ಪೀಠವನ್ನು ಕೊಟ್ಟಿರುವನು ಬಾ ಕುಳಿತುಕೋ ಪ್ರಾಣೇಶ್ವರ, ಇದೇನು ಇಂತಹ ಮುಖಭಂಗ? ನನ್ನಿಂದೇನಾದರೂ ಅಪರಾಧವಾಯಿತು ಸ್ವಾಮಿ? ಇಲ್ವಲ್ಲ ಪ್ರಿಯೆ. ಪ್ರಿಯೆ, ಈ ದಿವಸ ನನ್ನದೊಂದು ಮಹತ್ವವಾದ ಕಾರ್ಯವನ್ನು ಸಾಧಿಸಬೇಕಾಗಿರುವುದು. ನಿನ್ನ ಪ್ರೇಮದ ಆರೋಹಿಣಿಯನ್ನು ಸನ್ಮಾನಿಸಲು ಸಮಯವಿಲ್ಲ. ಏನು ಮಾಡಲಿ? ಈ 4 ದಿನಗಳಿಂದಲೂ ಯುದ್ಧದಲ್ಲೇ ನಿರತರಾಗಿದ್ದೀವಿ. ಈ ದಿನವಾದರೂ ನಮ್ಮೊಡನೆ ಕಾಲ ಕಳೆಯಬಾರದು ಪ್ರಿಯ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠರ ರಾಜೇಂದ್ರನ ಅನುಮತಿಯನ್ನು ಪಡೆದು ಬಂದಿರುವೆನು. ನನ್ನನ್ನು ತಡೆಯಬೇಡ. ಈ ನಗುಮುಖದಿಂದ ನನ್ನನ್ನು ಕಳಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ಬಲರಾಮರನ್ನು ಯುದ್ಧ ಮಾಡುತ್ತಿರುವಾಗ ಅತ್ತೆಯವರು ಸಹಾಯ ಮಾಡಿದಂತೆ ಪ್ರಿಯ, ಅದರಂತೆ ನಾ ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯ ಉಪಾಯವಿಲ್ಲದೆ ಹಸ್ತಾಧರಣ ಮಾಡಬೇಕಾಯಿತು. ಆದರೆ ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಿಲ್ಲ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಈ ಹೊಸ ಬಿಲ್ಲನ್ನು ತಂದಂತಿದೆ. ಇದೊಂದು ಸಾರಿ ಈರಿಸಿ ನೋಡಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದಲ್ಲ. ಮತ್ತಾವುದು? ಅನಂಗರಾಜ ಲಕ್ಷ್ಮಿ, ನಿನ್ನ ಸಖಿಯರು ತಿರುದು ತಂದ ಹೂಗಳನ್ನು ಎದೆ ಏರಿಸು. ರೂಪಗೊಂಡ ರತಿ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನಸ್ಸಲ್ಲಿ ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಕೋಪವೇ ಆನಂದವ ಮೀರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಗಿರಿಜನೆ ನಿರುತ ಕೋಪವೇ ಆನಂದವ ಮೀರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ.
ಕಾರುಣ್ಯಶೀಲೆ ಕೋಮಲೆ ಬಾಲೆ ಸಂಗ್ರಾಮಕ್ಕೆಂದೀಗ ನಾ ಹೋಗುವೆ. ಕಾರುಣ್ಯಶೀಲೆ ಕೋಮಲೆ ಬಾಲೆ ಸಂಗ್ರಾಮಕ್ಕೆಂದೀಗ ನಾ ಹೋಗುವೆ. ನೇತ್ರಾರುತ ಕೋಪವೇ ಆನಂದವ ಬೀರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಬಾಮಿನಿ ಕೋಪ ತಾಯಿಯಿಂದ ರೂಪ, ಬಾಮಿನಿ ಕೋಪ ತಾಯಿಯಿಂದ ರೂಪ, ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ, ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ. ವೀರಸತಿ ಪ್ರಿಯ ಪ್ರಿಯ, ವೀರಸತಿ ಪ್ರಿಯ ಪ್ರಿಯ, ವೀರಸತಿ ಎಂದಿಗರಾರಾಧಿಸಿ ನೀರೇದನೆ ತ್ರಿವೃತ ಕೋಪವೇ ಆನಂದವ ಬೀರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಇದು ಉಪವಾಸದ ಸಮಯವಲ್ಲ, ಉತ್ತರೆ ಘೋರವಾದ ಯುದ್ಧವು ಒದಗಿ ನಿಂತಿರುವುದು. ಈಗಲೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರಿರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯ ಗಾನಮಯ ಆದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತ್ಮನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಈ ಹಾಸ್ಯಮಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆ ನೋಡಿದೆ. ಈಗ ವೀರಸತಿಯಾದ ವೀರಾಂಗನೆಯಾದ ಇಬ್ಬರು ಉತ್ತರೆಯನ್ನು ನೋಡುವೆ ಪ್ರಿಯ. ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ರಸಮಯ ಸಂಗೀತವೇ, ರಸಮಯ ಸಂಗೀತವೇ ಮಧುರಾನಂದವ ನೀಡುವ. ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಬಯಸದೆ ನಿನ್ನ ತೋಳ ಸರೆಯ, ಬಯಸದೆ ನಿನ್ನ ತೋಳ ಸರೆಯ ನೀಡದೆ ಹೀಗೆ ಓಡುವೆ ಏಕೆ, ನೀಡದೆ ಹೀಗೆ ಓಡುವೆ ಏಕೆ. ನನ್ನ ನಿನ್ನ ಪ್ರೇಮದ ಮಿಲನ, ನನ್ನ ನಿನ್ನ ಪ್ರೇಮದ ಮಿಲನ ಸ್ಥಿರವಾಗಿರಲಿ ದರೆಯೊಳಗೆ. ಹೃದಯದ ಹೃದಯದ ತನುಮನ ತನುಮನ ಬೆರೆತ ಹಾಲು ಜೇನಿನಂತೆ. ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ರಸಮಯ ಸಂಗೀತದೇ, ರಸಮಯ ಸಂಗೀತದೇ ಮಧುರಾನಂದವ ನೀಡುವಾರಿ. ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಬಯಸಿಗೆ ನಿಮ್ಮ ತೋಳ ಸರೆಯ
ಮಗಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವಾದರೂ ದುಃಖಿಸುವುದಿಲ್ಲ ಎಂದು ಹೇಳು ಉತ್ತರ. ದುಃಖಿಸುವುದಿಲ್ಲ ಪ್ರಭು, ಅಥವಾ ಪ್ರಚಂಡ ದಾನವನ್ನಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರಸತಿ ವೀರಾಂಗನಿಸಿಕೊಳ್ಳಬಲ್ಲೆ? ಹಾಗಾದರೆ ನಾನು ನೋಡುವುದು ಏನು? ಈಶ್ವರ ಸ್ವರ್ಣದ ಪುತ್ತಲಿಯಲ್ಲಿ ಸಿರಿಸದ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳು. ಧನ್ಯ ಉತ್ತರ, ಧನ್ಯ ನಿನ್ನ ಆರ್ಯಾವರ್ತದಲ್ಲಿ ನಾರೀ ರತ್ನಗಳು. ಪ್ರಾಣೇಶ್ವರ, ನೀವು ಕ್ಷತ್ರಿಯ ರತ್ನ, ಯುದ್ಧವು ನಿಮ್ಮ ಕೀರ್ತಿ, ಗೌರವ, ಸಂಪತ್ತು ಪ್ರಾಣೇಶ್ವರ. ಹಾಗಾದರೆ ನಿನಗೆ ಯಾವ ಗೌರವವೂ ಇಲ್ಲವೇ ಉತ್ತರ? ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ದುಃಖದ ವೇಗವನ್ನು ಹೃದಯದಲ್ಲಿ ಅಡಗಿಟ್ಟಿಸಿಕೊಂಡು ಕಣ್ಣೀರ ಭೂಮಿಗುರ್ಸದೆ ಸಾಹಸ ಮುಖಿಯರಾಗಿ ಪತಿ ಪುತ್ರರನ್ನು ಬೀಳ್ಕೊಡುವರು. ಅವರಿಗೂ ಯಾವ ಗೌರವ ಇಲ್ಲವೇ ಉತ್ತರ? ಇರುವುದು ಸ್ವಾಮಿ. ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ಕೇಳಿ ಆನಂದ ಭಾಷ್ಪ ಸುರಿಸಿದ ಮಾತೆಯಾರು? ಪುರುಷರ ಗೌರವೇ ನಾರಿಯರ ಗೌರವ, ಜೀವನ ಸರ್ವಸ್ವಲವೇ ದೇವ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನೀನೆ ವಸಂತ ನಾನೇ ಕೋಗಿಲೆ, ನಾನೇ ವಸಂತ ನೀನೆ ಕೋಗಿಲೆ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನೀನೆ ವಸಂತ ನಾನೇ ಕೋಗಿಲೆ, ನಾನೇ ವಸಂತ ನೀನೆ ಕೋಗಿಲೆ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ, ಜಲಕನ್ಯ ರೂಪದಿ ಬಂದರೇನು, ಜಲಕನ್ಯ ರೂಪದಿ ಬಂದರೇನು, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಸುಸ್ವರ ಸಂಗೀತದ ಮಧುರಗಾನವಾಗಿ, ಸುಸ್ವರ ಸಂಗೀತದ ಮಧುರಗಾನವಾಗಿ, ನಿನ್ನ ಸೇರಲು ಭಾವತರಂಗವಾಗಿ. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನೀನೆ ವಸಂತ ನಾನೇ ಕೋಗಿಲೆ, ನಾನೇ ವಸಂತ ನೀನೆ ಕೋಗಿಲೆ. ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಉತ್ತರ. ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರೂ ಕೈಹಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಡಿಗೆ ಸಮರ್ಪಿಸುವೆನು ದೇವ. ಹಾಗಾದರೆ ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷತನಾಗಿ ರಣರಂಗದಲ್ಲಿ ಬೆಳಗಿನು ನನಗಿನ್ನೂ ಅಪಜಯವಿಲ್ಲ. ರೋಮಾಂಚನ